ನನ್ನ ಹೆಸರು ರೂಪಶ್ರೀ ಎನ್ನಾರ್, ಕವಯತ್ರಿ ಮತ್ತು ಅರ್ಥಶಾಸ್ತ್ರ ಉಪನ್ಯಾಸಕಿ. ಕವನದ ಶೀರ್ಷಿಕೆ ಪ್ರತಿಬಿಂಬ. ಬಿಡಬೇಕೆಂದರೂ ಬಿಡಲಾಗುತ್ತಿಲ್ಲ, ಆದರೂ ಬಂಧನಗಳನ್ನು ತೊರೆಯಬೇಕೆಂಬ ತವಕ. ಮರೆಯಬೇಕೆಂದರೂ ಮರೆಯಲಾಗುತ್ತಿಲ್ಲ, ಮತ್ತೆ ಮತ್ತೆ ಮರುಕಳಿಸುವ ನೆನಪಿನೊಂದಿಗೆ ನೆನೆಯುವ ಆತುರ. ನನ್ನದಲ್ಲವೆಂದು ಗೊತ್ತಿದ್ದರೂ ನನ್ನದೆನ್ನುವ ಭ್ರಮೆಯಲ್ಲಿ ಬದುಕುವ ವ್ಯರ್ಥ ಹುನ್ನಾರ. ಮರೀಚಿಕೆಯಾದ ಪರೀರಿಯೊಂದಿಗೆ ಸುತ್ತುತ್ತಲೇ ಬೇಸರದ ಮಾಯೆಯೊಂದಿಗೆ ಚಿಲುಮುವ ಚಿಂತನೆ. ಅತ್ತ ಹೋದರೂ ಹೊರಲಾರದೆ, ಇತ್ತ ಬಂದರೂ ಇರಲಾರದೆ ಚಡಪಡಿಕೆಯೊಂದೇ ನಿರಂತರ. ಪಯಣದ ಪರಿವರ್ತನೆಯ ಪ್ರತಿ ಹೆಜ್ಜೆಯಲ್ಲಿ ಬೇಡವೆಂದರೂ ಹನಿಯುತ್ತಲೇ ಇರುವ ಹಸಿವು. ಅನುಸರಣೆಯ ಅನಂತದಲ್ಲೊಂದು ಅವಿನಾಭಾವ ಆನಂದ. ಅನುಸರಣೆಯ ಅನಂತದಲ್ಲೊಂದು ಅವಿನಾಭಾವ ಆನಂದ. ಅಲ್ಲೊಂದು ಸುತ್ತುತ್ತಲೇ ಇರುವ ಚಕ್ರದ ಬಿಂಬ, ಕೊನೆಗೊಂದು ನಿಶ್ಶೇಷವಾಗಿ ಉಳಿಯುವ ಪ್ರತಿಬಿಂಬ. ಕೊನೆಗೊಂದು ನಿಶ್ಶೇಷವಾಗಿ ಉಳಿಯುವ ಪ್ರತಿಬಿಂಬ. ಧನ್ಯವಾದಗಳು. ನನ್ನ ಹೆಸರು ಗಂಗಾಧರ ಎಸ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಲ್ಕೆರೆ ಗೋಳಿವಾಡ, ತಾಲೂಕು ಯಲ್ಲಾಪುರ. ಆದ್ಮೇಲೆ ನಾನು ನನ್ನದೇ ಆದಂಥ ಒಂದು ಸ್ವರಚಿತ ಕವನ ಬರೆದಿದ್ದೇನೆ. ಕವನದ ಶೀರ್ಷಿಕೆ ನೀ ಬಂದ ಮ್ಯಾಲ. ಯಾರ ಕಣ್ಣಿಗೂ ಕಾಣಲ್ದಂಗ ದೂರ ದೇಶದಿಂದ ನೀ ಬಂದ ಮ್ಯಾಲ ರಕ್ತ ಬೀಜಾಸುರನಾಗಿ ಹೊಂಚ ಹಾಕ್ತಾ ಜಗದಾಗ ನಿಂತಿ. ಹಳ್ಳಿಯಿಂದ ದಿಲ್ಲಿ ತನಕ ಗುಪ್ತಗಾಮಿನಿಯಾಗಿ ನುಗ್ಗಾಕತ್ತಿ, ಮನಿನ ಖಾಲಿ ಮಾಡ್ಸಾಕತ್ತಿ. ನೀ ಬಂದ ಮ್ಯಾಲ ಮುಗ್ದಾರ ಹರ್ಕೊಂಡ ಹೋರಿ ಹಂಗಾದಿ, ದೈತ್ಯ ಹೆಜ್ಜೆ ಹಾಕ್ತಾ ನಡೆದಿ ಜಗಕ್ಕ ಹಿಂಡಿ ಹಿಪ್ಪಿ ಮಾಡ್ತಾ ನಿಂತಿ. ಜಗದ ಜೀವಗಳನ್ನೆಲ್ಲ ಲೆಕ್ಕಕ್ಕಿಲ್ದಂಗ ನುಂಗ್ತಾ ನಿಂತಿ ನೀ ಪಾಪಿ. ನೀ ಬಂದ ಮ್ಯಾಲ ಮಂದಿಗೂ ನೋಡಿ ಅಂಜುವಂಗಾತು, ಯಾರ ಜೊತೆಗೂ ಮಾತಾಡಲ್ದಂಗಾತು. ವ್ಯಾಪಾರ ವಹಿವಾಟು ಬಂದಾಗೊತ್ತು, ಕಳ್ಳು ಬಳ್ಳಿ ಸಂಬಂಧಗಳೆಲ್ಲ ದೂರ ಆಗೋತು. ನೀ ಬಂದ ಮ್ಯಾಲ ಅನ್ನದ ಬೆಲೆ ಅರ್ಥಂಗಾತು, ಜುಟ್ಟಿಗೆ ಮಲ್ಲಿಗೆ ಮರ್ತಂಗಾತು. ಹೊಟ್ಟಿಗಿಟ್ಟು ಇಲ್ದಂಗಾತು, ಕಣ್ಣೀರಲ್ಲಿ ಕೈ ತೊಳೆವಂಗಾತು. ಬದುಕೆಂದ್ರೆ ಏನಂತ ತಿಳಿದಂಗಾತು. ನೀ ಬಂದ ಮ್ಯಾಲ ಮಂದಿರ್ ಮಸ್ಜಿದ್ ಬಂದಾಗೊತ್ತು, ಮನಿ ಒಳಗ ಮನಸ್ಸಿನೊಳಗ ರಾಮ ರಹೀಮ್ ಇರೋದು ಹೇಳ್ದಂಗಾತು. ಜಾತಿ ಗೀತಿ ಬಡವ ಬಲ್ಲವರೆನ್ನೋದು ಮರ್ತೋತು, ಸಮತಾವಾದ ಎಲ್ಲೆಡೆ ಕಾಣುತ್ತಿತ್ತು. ನೀ ಬಂದ ಮ್ಯಾಲ ಹತ್ತಿ ಹಣ್ಣಿನಂತ ಮನಸ್ಸಿನ ಮಂದಿಗೂ, ಹಣಕ್ಕಾಗಿ ಹೆಣ ಮಾಡೋ ಜನಕ್ಕೂ, ಹಣ ಇದ್ದು ಗುಣ ಮರ್ತೋರಿಗೂ, ಸತ್ಯ ಮರ್ತು ಮಿಥ್ಯ ರೂಢಿಸಿಕೊಂಡಿರೋರಿಗೂ ನೀರ್ ಮ್ಯಾಲಿನ ಗುಳ್ಳಿ ಈ ಮಾಂಸದ ಮುದ್ದೆ ಅಂತ ತೋರಿಸ್ಕೊಟ್ಟಂಗಾತು. ನೀ ಬಂದ ಮ್ಯಾಲ ಗಂಗೆ ತುಂಗೆ ಯಮುನೆ ನದಿಗಳೆಲ್ಲ ಮುಡಿ ಬಾಚಿಕೊಂಡು ಮಡಿಯಾಗಿ ಪತಿವ್ರತೆಯಾದು. ಪ್ರಕೃತಿ ಮಾತೆ ಮಡಿಲು ಶಾಂತಾತು, ಮಾಲಿನ್ಯದ ಕಾರ್ಬುನ ಭೂತ ಕರಗಿ ಮಾಯವಾಯಿತು. ನೀ ಬಂದ ಮ್ಯಾಲ ಮನಿ ಮಠ ಮರ್ತೋರು, ನಿತ್ಯ ಬಾರು ಪಬ್ಬು ಕ್ಲಬ್ಬಲ್ಲಿ ಬಿದ್ದಿರೋರು, ಕಚೇರಿ ಸಾಮಾಜಿಕ ಸೇವಾ ಅನ್ನೋರು, ಮಡದಿ ಮಕ್ಕಳ ಜೊತೆ ಬೆರ್ತಂಗಾತು. ಮನಸ್ಸಿದ್ರೆ ಮಾರ್ಗಂತ ತಿಳಿದಂಗಾತು, ಗಂಜಿ ನೀರು ಕುಡಿತಾ ಮನೆಯಲ್ಲಿ ಉಳಿವಂಗಾತು. ನೀ ಬಂದ ಮ್ಯಾಲಿಂದ ನಿನ್ನ ಸಾವಿನ ಸುದ್ದಿ ಕಾಯಕತ್ತೀವಿ, ಆದ್ರ ನೀ ಸಾಯಕತ್ತಿಲ್ಲ, ನಮ್ಮನ್ನೂ ಬದುಕಾಕ್ ಬಿಡಾಕತ್ತಿಲ್ಲ. ಮಾಡಿದ್ದುಣ್ಣೋ ಮಾರಯ ಅಂತ ಕೇಕೆ ಹಾಕ್ತಾ ನಗಾಕತ್ತಿ, ನೀ ಕ್ರೂರಿ ಭವಿಷ್ಯದ ಚಿಂತೆ ಕಾಡಕತ್ತೈತು ಅನುಕೂಲದ ನಮ್ಮ ವೈರಿ. ಧನ್ಯವಾದಗಳು. ನಮಸ್ಕಾರ, ನಾನು ಶರೀಫ್ ಹರ್ಸಿಕಟ್ಟ, ವೃತ್ತಿಯಿಂದ ಬ್ಯಾಂಕ್ ಉದ್ಯೋಗಿ. ನನ್ನ ಕವನದ ಶೀರ್ಷಿಕೆ ದಿಗ್ಭ್ರಾಂತ. ಬಿಕ್ಕಳಿಸುತ್ತಿವೆ ಹಣೆಯ ನೆರಿಗೆಗಳು, ಹರಿದ ನೆತ್ತರಿನ ಘಮಕ್ಕೆ. ಆರ್ದ್ರವಾಗಿವೆ ಕಣ್ಣಾಲಿಗಳು ಹನಿಯಾಗದ ಮೋಡದಂತೆ. ಬಿಕ್ಕಳಿಸುತ್ತಿವೆ ಹಣೆಯ ನೆರಿಗೆಗಳು, ಹರಿದ ನೆತ್ತರಿನ ಘಮಕ್ಕೆ. ಆರ್ದ್ರವಾಗಿವೆ ಕಣ್ಣಾಲಿಗಳು ಹನಿಯಾಗದ ಮೋಡದಂತೆ. ಸಾವು ನೋವಾಗಿದೆ ಈಗ ಕೊಡುಕೊಳ್ಳುವ ವ್ಯವಹಾರ. ಸಾವು ನೋವಾಗಿದೆ ಈಗ ಕೊಡುಕೊಳ್ಳುವ ವ್ಯವಹಾರ. ಬದುಕಾಗಿದೆ ಬಾನ ದಾರಿಯಲ್ಲಿ ಜಾರುವ ನಕ್ಷತ್ರದಂತೆ. ಕಣ್ಣಂಚಿನ ನೋವಿಗೆ ಹನಿಯಾಗುವ ತವಕ. ಕಣ್ಣಂಚಿನ ನೋವಿಗೆ ಹನಿಯಾಗುವ ತವಕ. ಬೆವೆತ ಕೈಗಳ ಮಿದುವಿನಲ್ಲಿ ತೇಲುತ್ತಿವೆ ಆಕಾಂಕ್ಷೆಗಳು, ದಡವ ನರಸುವ ನಾವೆಯಂತೆ. ಬೆನ್ನಟ್ಟಿದೆ ಭಯ ಮಡುಗಟ್ಟಿದೆ ನೋವು. ಬೆನ್ನಟ್ಟಿದೆ ಭಯ ಮಡುಗಟ್ಟಿದೆ ನೋವು. ದಿಗ್ಭ್ರಾಂತವಾಗಿದೆ ಮನಸ್ಸು,
ಕನಸುಗಳು ಮುದುಡಿ ಉದುರುತ್ತಿವೆ ತರೆಗೆಲೆಗಳಂತೆ. ನಮಸ್ಕಾರ. ನಮಸ್ಕಾರ. ಕೊರೋನಾ ಮಹಾಮಾರಿ ಇಡೀ ಜಗತ್ತನ್ನೇ ಸ್ತಬ್ಧಗೊಳಿಸಿರುವಾಗ ತನ್ನ ಶೈಕ್ಷಣಿಕ ಚಟುವಟಿಕೆಗಳಿಗೆ ಉಂಟಾದಂಥ ಅಡ್ಡಿ ಆತಂಕಗಳಿಂದ ನೊಂದಂಥ ಮಗು ತನ್ನ ಕಳವಳವನ್ನು ವ್ಯಕ್ತಪಡಿಸಿದ್ದು ಹೀಗೆ. ನನ್ನ ಕವನದ ಶೀರ್ಷಿಕೆ ಮಗುವಿನ ಕಳವಳ. ಮನದಿ ಬೇಸರಗೊಂಡು ಪರಿತಪಿಸುತ್ತಿಹೆ ನಾನು, ಏಕೆ ಈ ಬಗೆ ತಾಪ ಪ್ರಕೃತಿ ನೀಡಿತೆ ಶಾಪ. ಬೇಕೆಂಬುದದು ಜಾರಿ ಬೇಡದುದು ಆವರಿಸಿ, ಬಾಡಿ ಹೋಗಿದೆ ಮುಖವು ದೂರವಾಗಿದೆ ಸುಖವು. ರೋಗವದು ಆವರಿಸಿ ಆಸೆ ನಮದದು ನಶಿಸಿ, ಪೋಷಕರ ಕನಸದು ಮಾಸಿ ಹೋಗಿವರು. ಕಾಣದಿಹ ಮುಂಬೆಳಕು ಬೇಗ ಬೆಳಗಲಿ ಬದುಕು, ರೋಗ ಮುಕ್ತವು ದೇಶ ನೆಮ್ಮದಿಯಲಿ ವಾಸ. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರಗಳು. ನಾನು ನಾಗರಾಜ್ ಹುಡೆ. ನನ್ನ ಕವನದ ಶೀರ್ಷಿಕೆ ಸ್ನೇಹದ ಸೇತುವೆ. ನದಿ ದಾಟುವಾಗ ಕಾಲು ಸಂಕದ ಮೇಲೆ ನಾವಿಬ್ಬರು ಕೈ ಹಿಡಿದು ನಡೆದದ್ದು. ನದಿ ದಾಟುವಾಗ ಕಾಲು ಸಂಕದ ಮೇಲೆ ನಾವಿಬ್ಬರು ಕೈ ಹಿಡಿದು ನಡೆದದ್ದು. ಬೆಂಕಿಯಂಥ ಬಿಸಿಲಲ್ಲಿ ನಾಯಿ ನಾಲಿಗೆಯಂಥ ಚಪ್ಪಲಿಗಳನ್ನು ನೀನೊಂದು ನಾನೊಂದು ಹಾಕಿದ್ದು. ಬೆಂಕಿಯಂಥ ಬಿಸಿಲಲ್ಲಿ ನಾಯಿ ನಾಲಿಗೆಯಂಥ ಚಪ್ಪಲಿಗಳನ್ನು ನೀನೊಂದು ನಾನೊಂದು ಹಾಕಿದ್ದು. ಗುಡುಗು ಸಿಡಿಲಿನ ಕುಂಭದ್ರೋಣ ಮಳೆಯಲ್ಲಿ ಒಂದೇ ಛತ್ರಿಯಲ್ಲಿ ಒದ್ದೆಯಾಗಿ ನಡೆದದ್ದು. ಊಟವಿಲ್ಲದ ಶಾಲೆಯ ದಿನಗಳಲ್ಲಿ ಗ್ರಹಣ ಹಿಡಿದ ಚಂದಿರನಂತೆ ರೊಟ್ಟಿಯಲ್ಲಿ ಇಬ್ಬರೂ ತಿಂದದ್ದು. ಒಂದೇ ರೊಟ್ಟಿಯಲ್ಲಿ ಇಬ್ಬರು ತಿಂದದ್ದು. ಮರಕೋತಿ ಆಟದಲ್ಲಿ ಬಿದ್ದು ಕಾಲು ಮುರಿದಾಗ ನೀನೇ ನನ್ನ ಕಾಲಾಗಿದ್ದು. ಸ್ನೇಹದ ಸೇತು ಮಾತ್ರ ಗೆಳೆಯ, ದುರಾಸೆಯ ಪ್ರವಾಹಕ್ಕೆ ಕೊಚ್ಚಿ ಹೋಗದಿರಲಿ. ಸಂಯಾಮಿಗಳಂತಿರೋ ಸ್ನೇಹಕ್ಕೆ ಶಸ್ತ್ರಚಿಕಿತ್ಸೆ ಬೇಡ. ಕಾಗಿಗಳಂತೆ ಹಂಚಿ ತಿನ್ನೋಣ. ಧನ್ಯವಾದಗಳು. ನನ್ನ ಹೆಸರು ಬಾಲಚಂದ್ರ ಶಂಕರ್ ಹೆಗಡೆ. ಶಿಕ್ಷಕರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಡ್ಡಿಗೇರಿ, ತಾಲೂಕು ಮುಂಡಗೋಡು. ನನ್ನ ಕವನದ ಶೀರ್ಷಿಕೆ ತರುಲತೆ. ಸುಂದರವಾದ ಪ್ರಶಾಂತವಾದ ಉದ್ಯಾನವನದಲ್ಲಿ ಬೆಳೆದು ನಿಂತ ತರುಲತೆ. ನಿಸ್ವಾರ್ಥವೇ ನಿನ್ನ ಬದುಕಿನ ಅಳತೆ. ನಿನ್ನಲ್ಲಿ ಕೆಲ ಕಾಲ ನಾ ನಿಂತೆ, ಮಾನಸ ಶಾಸ್ತ್ರದ ಕೆಲವು ಸತ್ಯವ ಅರಿತೆ. ನಿನ್ನ ವರ್ಣದ ಚಿತ್ತಾಕರ್ಷಕ ಹೊಳಪು ಕಂಗಳ ಕಂದಮ್ಮಗಳ ನೋಡಿದೆ. ನಿನ್ನ ವರ್ಣದ ಚಿತ್ತಾಕರ್ಷಕ ಹೊಳಪು ಕಂಗಳ ಕಂದಮ್ಮಗಳ ನೋಡಿದೆ. ಅವರೊಂದಿಗೆ ಕುಣಿದೆ, ನಲಿದೆ, ಹಾಡಿದೆ, ಆಡಿದೆ. ಅವರಿಗೆ ಆತ್ಮೀಯನಾದೆ. ಸಖನಾದೆ, ಪಾಲಕನಾದೆ. ಕೊನೆಗೆ ಅವರೊಟ್ಟಿಗೆ ನಾನೂ ಮಗುವಾದೆ. ಹೊರಟಿಹೆ ನಿನ್ನ ಮಧುರ ನೆನಪುಗಳ ಸಿಹಿ ಬುತ್ತಿಯ ಜೊತೆ ಮತ್ತೊಂದು ಉದ್ಯಾನವನಕ್ಕೆ. ಆದರೆ ಕಂದಮ್ಮಗಳ ಕಾಣಲು ಆಗಾಗ ಓಡೋಡಿ ಬರುವೆ. ಓ ತರುಲತೆ, ಆಗಲೂ ಇರಲಿ ಈ ಪ್ರೀತಿ ವಿಶ್ವಾಸ ಮಮತೆ. ಧನ್ಯವಾದಗಳು. ನಮಸ್ಕಾರ ಮಿತ್ರರೇ, ನಾನು ದಿನೇಶ್ ಎನ್ ಅಮ್ಮಿನಳ್ಳಿ, ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕು. ಕವಿತೆಯ ಶೀರ್ಷಿಕೆ ಜಗಮಗಿಸಲಿ. ಜಗದ ನೆತ್ತಿಯ ಮೇಲೆ ದುಗುಡದ ಕರಿಮುಗಿಲು, ನೋವಿನ ತನನನ ನೆರಳ ಮಡಿರಲಿ. ಜಗದ ನೆತ್ತಿಯ ಮೇಲೆ ದುಗುಡದ ಕರಿಮುಗಿಲು, ನೋವಿನ ತನನನ ನೆರಳ ಮಡಿರಲಿ. ನೋಡಿದೆಡೆ ಉಕ್ಕಿಹುದು ಕಂಪನಿಯ ಕಡಲು,
ನೋಡಿದೆಡೆ ಉಕ್ಕಿಹುದು ಕಂಬನಿಯ ಕಡಲು, ಸೂತಕದ ಛಾಯೆ ಕಾಲದೊಡರಲ್ಲಿ, ಸೂತಕದ ಛಾಯೆ ಕಾಲದೊಡರಲ್ಲಿ. ಸಾವಿನ ಮನೆಗೀಗ ಸೆಳೆಯುತ್ತಿದೆ ಮಹಾಮಾರಿ, ಸಾವಿನ ಮನೆಗೀಗ ಸೆಳೆಯುತ್ತಿದೆ ಮಹಾಮಾರಿ. ಹರ ಸಾಹಸವೆಲ್ಲೆಡೆ ಅಂಕೆ ಹಾಕಲು, ಹರ ಸಾಹಸ ಎಲ್ಲೆಡೆ ಅಂಕೆ ಹಾಕಲು. ಶಂಕೆಯಲು ಕಾಡುತ್ತಿದೆ ಆತಂಕ ಅದೆಂಥ ಹೆಮ್ಮಾರಿ, ಶಂಕೆಯಲು ಕಾಡುತ್ತಿದೆ ಆತಂಕ ಎಂಥ ಹೆಮ್ಮಾರಿ. ಮನದಿ ಈಗ ಮೂಡಿದೆ ದಿಗಿಲು, ಮನದಿ ಈಗ ಮೂಡಿದೆ ದಿಗಿಲು. ಮೆರೆಯಬಾರದು ನಾವು ಅರಿವಿನಲ್ಲೇ ಇದೆ ಹಿತವು, ಮೆರೆಯಬಾರದು ನಾವು ಅರಿವಿನಲ್ಲೇ ಇದೆ ಹಿತವು. ಸುರಕ್ಷೆ ಮರೆತರೆ ಸಂಕಷ್ಟ ಕಟ್ಟಿಟ್ಟ ಬುದ್ಧಿ, ಸುರಕ್ಷೆ ಮರೆತರೆ ಸಂಕಷ್ಟ ಕಟ್ಟಿಟ್ಟ ಬುದ್ಧಿ. ಸ್ವಚ್ಛತೆಯದೇ ಇಹುದು ನಲಿವು, ಸ್ವಚ್ಛತೆಯದೇ ಇಹುದು ನಲಿವು. ಅಂತರ ಕಾದರೆ ಹಿತವು. ಹಿಮ್ಮೆಟ್ಟಿಸೋಣ ಸಹಕಾರ ಮಂತ್ರಬಿತ್ತು, ಹಿಮ್ಮೆಟ್ಟಿಸೋಣ ಸಹಕಾರ ಮಂತ್ರಬಿತ್ತು. ವೈದ್ಯ ದೇವಗೆ ನಮನ ಬಿಡುವಿರದ ದುಡಿಮೆಗೆ, ವೈದ್ಯ ದೇವಗೆ ನಮನ ಬಿಡುವಿರದ ದುಡಿಮೆಗೆ. ಬೇಡ ದುರ್ವರ್ತನೆ ರಕ್ಷಕರ ಎದುರು, ಬೇಡ ದುರ್ವರ್ತನೆ ರಕ್ಷಕರ ಎದುರು. ನಮ್ಮ ನಲಿವಿಗೆ ನಾವೇ ಮುಳುವಾಗುವುದೇತಕ್ಕೆ, ನಮ್ಮ ನಲಿವಿಗೆ ನಾವೇ ಮುಳುವಾಗುವುದೇತಕ್ಕೆ. ಪಾಲಿಸಿರಿ ನಿಯಮವ ಎಲ್ಲಿದ್ದರು, ಪಾಲಿಸಿರಿ ನಿಯಮವ ನೀವೆಲ್ಲಿದ್ದರು. ಮುಗಿವೆ ಕರವ ಶಿರಬಾಗಿ ಕೋರುತ್ತ, ಮುಗಿವೆ ಕರವ ಶಿರಬಾಗಿ ಕೋರುತ್ತ. ನಗಲಿ ಜಗ ಜಗ ಮಗಿಸಿ ಮಿನುಗುತ್ತ, ನಗಲಿ ಜಗ ಜಗ ಮಗಿಸಿ ಮಿನುಗುತ್ತ. ನಿರ್ಲಕ್ಷ್ಯ ಸಲ್ಲದು ಅರಿಯಲಿ ಚಿತ್ತ, ನಿರ್ಲಕ್ಷ್ಯ ಸಲ್ಲದು ಅರಿಯಲಿ ಚಿತ್ತ, ಇದ ಅರಿಯಲಿ ಚಿತ್ತ. ಧನ್ಯವಾದಗಳು. ಸಿರಿಗನ್ನಡ ಬಳಗದ ಎಲ್ಲ ಶಿಕ್ಷಕ ಮಿತ್ರರಿಗೆ ನಮಸ್ಕಾರ. ನಾನು ಲೀಲಾಧರ್ ನಾರಾಯಣ್ ಮುಗೇರ್, ಸಹ ಶಿಕ್ಷಕರು, ಸಹ ಈ ಶಾಲೆ ಭಾಗವತಿ, ಹಳಿಯಾಳ ತಾಲೂಕು. ನಾನೀಗ ವಾಚನ ಮಾಡುತ್ತಿರುವಂತಹ ಕವನದ ಶೀರ್ಷಿಕೆ ಬಾಲ್ಯದ ಒಂದಿನ ರಜಾದಿನ. ಬಾಲ್ಯದ ಒಂದಿನ ರಜಾದಿನ, ಆಟಕ್ಕೆ ಹೋದೆನು ಇಡೀ ದಿನ. ಬಾಲ್ಯದ ಒಂದಿನ ರಜಾದಿನ, ಆಟಕ್ಕೆ ಹೋದೆನು ಇಡೀ ದಿನ. ಹೇಳಲು ಇಲ್ಲ ಕೇಳಲು ಇಲ್ಲ, ಅಮ್ಮನಿಗಂತೂ ತಿಳಿದೇ ಇಲ್ಲ. ಹೇಳಲು ಇಲ್ಲ ಕೇಳಲು ಇಲ್ಲ, ಅಮ್ಮನಿಗಂತೂ ತಿಳಿದೇ ಇಲ್ಲ. ಬಾಲ್ಯದ ಒಂದಿನ ರಜಾದಿನ, ಆಟಕ್ಕೆ ಹೋದೆನು ಇಡೀ ದಿನ. ಗೆಳೆಯರು ಸೇರಿ ಕಡಲ ದಡಿಯ, ಚಿನ್ನಿ ದಾಂಡಿನ ಆಟದ ಪಡಿಯ. ಅತ್ತಿಂದಿತ್ತ ಚಲಿಸುತ್ತ ಆಟವು ಸಾಗುತ್ತಲಿತ್ತು ನಮ್ಮೀ ಛಲವು, ಸಾಗುತ್ತಲಿತ್ತು ನಮ್ಮೀ ಛಲವು. ಬಾಲ್ಯದ ಒಂದಿನ ರಜಾದಿನ, ಆಟಕ್ಕೆ ಹೋದೆನು ಇಡೀ ದಿನ. ಕಿಸೆಯಲ್ಲಿ ಠಣಠಣ ಗೋಲಿಯ ಸದ್ದು, ತೆಗೆದೇ ಬಿಟ್ಟನು ನಮ್ಮೆಯ ಸಿದ್ದು. ಕಿಸೆಯಲ್ಲಿ ಠಣಠಣ ಗೋಲಿಯ ಸದ್ದು, ತೆಗೆದೇ ಬಿಟ್ಟನು ನಮ್ಮೆಯ ಸಿದ್ದು. ದೂರದಿ ಸಾಗಿದ ಗೋಲಿಯ ಪೆಚ್ಚು, ತವಕದಿ ಗೆಲ್ಲುವ ಸುಳ್ಳಿನ ಕಿಚ್ಚು. ಬಾಲ್ಯದ ಒಂದಿನ ರಜಾದಿನ, ಆಟಕ್ಕೆ ಹೋದೆನು ಇಡೀ ದಿನ. ಸ್ವಲ್ಪ ಹೊತ್ತಿಗೆ ಆಟವು ಬದಲು, ಲಗೋರಿ ಆಟಕ್ಕೆ ತೀರದ ಒಲವು. ಸ್ವಲ್ಪ ಹೊತ್ತಿಗೆ ಆಟದ ಬದಲು, ಲಗೋರಿ ಆಟಕ್ಕೆ ತೀರದ ಒಲವು. ಬಾಲ್ಯದ ಒಂದಿನ ರಜಾದಿನ, ಆಟಕ್ಕೆ ಹೋದೆನು ಇಡೀ ದಿನ. ಚೆಂಡನ್ನು ಹಿಡಿದು ಬೀಸುತ್ತ ಎತ್ತೆ, ಅಯ್ಯೋ ಅಮ್ಮ ಬೆನ್ನಿಗೆ ಬಿತ್ತೆ. ಚೆಂಡನ್ನು ಹಿಡಿದು ಬೀಸುತ್ತ ಎತ್ತೆ, ಅಯ್ಯೋ ಅಮ್ಮ ಬೆನ್ನಿಗೆ ಬಿತ್ತೆ. ಬಾಲ್ಯದ ಒಂದಿನ ರಜಾದಿನ, ಆಟಕ್ಕೆ ಹೋದೆನು ಇಡೀ ದಿನ. ಅಗೋ ಆಗಲೇ ಮರತವೂ ಬಂದಿತ್ತು, ನಮ್ಮೂರಿನ ಅಳಿವಿಗೆ ನೀರು ತುಂಬಿತ್ತು. ಎನ್ನುತ್ತ ಸುಬ್ಬ ಚೀರುತ್ತ ಹಾರಿದ, ಹುರ್ರೇ ಎನ್ನುತ್ತೆ ನಾನೂ ಧುಮುಕಿದೆ. ಬಾಲ್ಯದ ಒಂದಿನ ರಜಾದಿನ, ಆಟಕ್ಕೆ ಹೋದೆನು ಇಡೀ ದಿನ. ನೇಸರ ಆಗಲೇ ಒಡವಣದತ್ತ, ಅಮ್ಮಗೆ ದುಗುಡದ ನನ್ನದೇ ಚಿತ್ತ. ನೇಸರ ಆಗಲೇ ಒಡವಣದತ್ತ, ಅಮ್ಮಗೆ ದುಗುಡದ ನನ್ನದೇ ಚಿತ್ತ. ಕಾಯುತ್ತಲಿತ್ತು ಅಮ್ಮನ ಕೋಲು, ನೆನಪಿಗೆ ಬಂದಿತು ಆಟದಿಸೋಳು. ಕಾಯುತ್ತಲಿತ್ತು ಅಮ್ಮನ ಕೋಲು, ನೆನಪಿಗೆ ಬಂದಿತು ಆಟದಿಸೋಳು. ಬಾಲ್ಯದ ಒಂದಿನ ರಜಾದಿನ, ಆಟಕ್ಕೆ ಹೋದೆನು ಇಡೀ ದಿನ. ಆಟದಿ ಕೂಟದಿ ಕಳೆದ ದಿನ, ಸೋತು ಗೆದ್ದ ಇಡೀ ದಿನ. ಆಟದಿ ಕೂಟದಿ ಕಳೆದ ದಿನ, ಸೋತು ಗೆದ್ದ ಇಡೀ ದಿನ. ಅಮ್ಮನ ಪೆಟ್ಟು ಸವಿದ ದಿನ, ಇನ್ನೆಂದೂ ಹೋಗಿನು ಇಡೀ ದಿನ. ಅಮ್ಮನ ಪೆಟ್ಟು ಸವಿದ ದಿನ, ಇನ್ನೆಂದೂ ಹೋಗಿನು ಇಡೀ ದಿನ. ಇನ್ನೆಂದೂ ಹೋಗಿನು ಇಡೀ ದಿನ. ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜ್ಯೋತಿ ಶ್ರೀಪಾದಪ್ಪ, ಅಧೀಕ್ಷಕರು ಡಯಟ್ ಕುಂಟ. ನನ್ನ ಕವನ ಶೀರ್ಷಿಕೆಯ ಹೆಸರು ಓ ತಾಯಿ ಭಾರತಿ. ಓ ತಾಯಿ ಭಾರತಿ, ಓ ತಾಯಿ ಭಾರತಿ, ವಿಶ್ವದೆಲ್ಲೆಡೆ ಪಸರಿಸಿದೆ ನಿನ್ನ ಕೀರುತಿ. ಅನುದಿನ ಶಿರಬಾಗಿ ನಮಿಸುವು ನಿನ್ನ ದಿವ್ಯ ಮೂರುತಿ. ತಾಯಿ ನೀ ನೀಡು ನಮಗೆ ಸನ್ಮತಿ, ತಾಯಿ ನೀ ನೀಡು ನಮಗೆ ಸನ್ಮತಿ. ಶರಾವತಿ ನದಿ ಪಾವನ, ಶರಾವತಿ ನದಿ ಪಾವನ, ಅಗನಾಶಿನಿ ನದಿ ಪಾಪನಾಶಿನಿ. ನಾವು ಮಾಡುವು ಅನಂತಾನಂತ ನಮು, ನಾವು ಮಾಡುವು ಅನಂತಾನಂತ ನಮು. ಭಾರತ ದೇಶ ಹಲವು ಕಲೆ ಸಂಸ್ಕೃತಿಗಳ ಕಲೆ, ಭಾರತ ದೇಶ ಹಲವು ಕಲೆ ಸಂಸ್ಕೃತಿಗಳ ಕಲೆ. ದೇಶ ವಿದೇಶಗಳಲ್ಲೂ ಮಿನುಗುತ್ತಿದೆ ನಮ್ಮ ಹೆಮ್ಮೆ ನಾಡಿನ ದಿವ್ಯ ಶಿಲೆ. ನೀಡಿದೆ ನಮಗೆ ನಿನ್ನ ಪುಣ್ಯ ಭೂಮಿಯಲ್ಲಿ ಸುಂದರ ನೆಲೆ, ನೀಡಿದೆ ನಮಗೆ ನಿನ್ನ ಪುಣ್ಯ ಭೂಮಿಯಲ್ಲಿ ಸುಂದರ ನೆಲೆ. ನಾವು ಕೃತಾರ್ಥನಾಗಿ ನಮಿಸುವು ಅನಂತಾನಂತ ವಂದನ, ನಾವು ಕೃತಾರ್ಥನಾಗಿ ನಮಿಸುವು ಅನಂತಾನಂತ ವಂದನ. ಹಸಿರ ಸೀರೆ ಉಟ್ಟು ಕಂಗೊಳಿಸುವ ತಾಯ್ನಾಡು, ಹಸಿರ ಸೀರೆ ಉಟ್ಟು ಕಂಗೊಳಿಸುವ ತಾಯ್ನಾಡು. ಸುಂದರ ಪ್ರಕೃತಿಯ ಸೌಂದರ್ಯದ ಬೀಡು, ವಿವಿಧ ವನೌಷಧಿಗಳ ತವರೂರು. ವರ್ಣಿಸುವ ಸುದಳ ನಮ್ಮ ಹೆಮ್ಮೆಯ ನಾಡು. ತಾಯೇ ಮಾಡುವು ನಿನಗೆ 101 ನಮನ, ತಾಯೇ ಮಾಡುವು ನಿನಗೆ 101 ನಮನ. ವಿಶ್ವದ ಸುತ್ತಮುತ್ತಲೂ ಕವಿದಿದೆ ಕೊರೋನಾ ರೋಗದ ಕಾರ್ಗತ್ತಲು, ವಿಶ್ವದ ಸುತ್ತಮುತ್ತಲೂ ಕವಿದಿದೆ ಕೊರೋನಾ ರೋಗದ ಕಾರ್ಗತ್ತಲು. ಭಾರತಕ್ಕೂ ಕಾಲಿಟ್ಟಿದೆ ಕೊರೋನಾ ರೋಗದ ಅಮಾವಾಸ್ಯೆಯ ಕತ್ತಲು. ಇತ್ತೀಚೆಗೆ ನಿನ್ನ ಪ್ರಕೃತಿ ಸಿರಿ ಅಳಿವಿನಂಚಿನಂತೆ. ಓ ನನ್ನ ಭಾರತ ದೇಶದ ಬಾಂಧವರೇ, ಇನ್ನಾದರೂ ಪ್ರಕೃತಿಯನ್ನು ಉಳಿಸಿ. ಓ ನನ್ನ ಭಾರತ ದೇಶದ ಬಾಂಧವರೇ, ಇನ್ನಾದರೂ ಪ್ರಕೃತಿಯನ್ನು ಉಳಿಸಿ. ತಾಯಿಯ ಮಡಿಲಲ್ಲಿ ಸಂತೋಷದ ಹೊನಲ ಹರಿಸಿ, ತಾಯಿಯ ಮಡಿಲಲ್ಲಿ ಸಂತೋಷದ ಹೊನಲ ಹರಿಸಿ. ಜಾತಿ ಮತ ಪಂಥ ಭೇದವಿಲ್ಲದೆ ಬಡವ ಬಲ್ಲಿದ ಎಂಬ ದೌಲತ್ತಣಿಸಿ, ಜಾತಿ ಮತ ಪಂಥ ಭೇದವನ್ನಿಲ್ಲದೆ ಬಡವ ಬಲ್ಲಿದ ಎಂಬ ದೌಲತ್ತಣಿಸಿ. ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲರೂ ಒಗ್ಗಟ್ಟಾಗಿ ಕೊರೋನಾ ರೋಗವ ಹಿಮ್ಮೆಟ್ಟಿಸಿ, ಎಲ್ಲರೂ ಒಗ್ಗಟ್ಟಾಗಿ ಕೊರೋನಾ ರೋಗವ ಹಿಮ್ಮೆಟ್ಟಿಸಿ. ಶ್ರೀ ಭಾರತೀಯ ಉಳಿಸಿ, ಶ್ರೀ ಭಾರತೀಯ ಉಳಿಸಿ. ತಾಯೇ ನೀಡು ನಮಗೆ ಸದ್ಬುದ್ಧಿ, ತಾಯೇ ನೀಡು ನಮಗೆ ಸದ್ಬುದ್ಧಿ. ನಾವು ಕೈಯುವು ನಿನಗೆ ಪ್ರಾರ್ಥನೆ ಸದ್ಭಕ್ತಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್ ಡಿ ಪಡ್ವಣಿ, ತೆಂಗಿನಗುಂಡಿ ಭಟ್ಕಳ. ನಾನು ವಾಚಿಸ್ತಾ ಇರುವಂತಹ ಕವನ ವಿಧಿಯಾಟ. ಎದೆ ಎದೆಯು ಬೆರೆತುಕೊಳ್ಳುವುದಿಲ್ಲ, ನಿತ್ಯವೂ ಜನರ ಗೋಳಿನ ಭವಣೆ. ಎದೆ ಎದೆಯು ಬೆರೆತುಕೊಳ್ಳುವುದಿಲ್ಲ, ನಿತ್ಯವೂ ಜನರ ಗೋಳಿನ ಭವಣೆ. ವಿಧಿಯಾಟದ ಮುಂದೆ ಯಾವುದು ಇಲ್ಲಿ ನಡೆಯದಣ್ಣ, ವಿಧಿಯಾಟದ ಮುಂದೆ ಯಾವುದು ಇಲ್ಲಿ ನಡೆಯದಣ್ಣ. ಅತಿಯಾದ ಆಸೆ ಹೊತ್ತು ಸಾಗುವ ಮನುಜ ಮತಕ್ಕೊಂದು ಕಲಿಪಾಟ, ಅತಿಯಾದ ಆಸೆ ಹೊತ್ತು ಸಾಗುವ ಮನುಜ ಮತಕ್ಕೊಂದು ಕಲಿಪಾಟ. ಭೇದ ಭಾವವಿಲ್ಲದೆ ಸಮರವ ಸಾರುವ, ಭೇದ ಭಾವವಿಲ್ಲದೆ ಸಮರವ ಸಾರುವ ಈ ಯುಗದ ರೋಗದ ಮುಂದೆ, ಈ ಯುಗದ ರೋಗದ ಮುಂದೆ. ಮಾನವ ಬುದ್ಧಿ ಮುಕ್ಕಾಲು ಬರಿಯೇ ಸಾರಿಲ್ಲ ಬಲ್ಲವರು, ಮಾನವ ಬುದ್ಧಿ ಮುಕ್ಕಾಲು ಬರಿಯೇ ಸಾರಿಲ್ಲ ಬಲ್ಲವರು. ನೆತ್ತಿಗೆ ಇರಿದ ಪಿತ್ತ ಇನ್ನೂ ಇಳಿದಿಲ್ಲ, ಏನ ಹೇಳಲಿ ಈ ಮನುಜರಿಗೆ. ನೆತ್ತಿಗೆ ಇರಿದ ಪಿತ್ತ ಇನ್ನೂ ಇಳಿದಿಲ್ಲ, ಏನ ಹೇಳಲಿ ಈ ಮನುಜರಿಗೆ. ಸಮಯ ಸಾಧಕರಂತೆ ಕಾಯುತ್ತಿರುವ ಪ್ರಾಣಿ ಪಕ್ಷಿಗಳಿಗಿಂತ ನೀಚರಾಗಿ, ಸಮಯ ಸಾಧಕರಂತೆ ಕಾಯುತ್ತಿರುವ ಪ್ರಾಣಿ ಪಕ್ಷಿಗಳಿಗಿಂತ ನೀಚರಾಗಿ, ಮಾನವೀಯತೆಯ ಮರೆತಂತೆ ಸಾಗುವ ಈ ಕಾಲದ ಪರಿಗೆ ಏನು ಹೇಳಲಿ. ಮಾನವೀಯತೆ ಮರೆತಂತೆ ಸಾಗುವ ಈ ಕಾಲದ ಪರಿಗೆ ಏನು ಹೇಳಲಿ. ಎಲ್ಲರಲ್ಲಿಯೂ ಒಂದಾಗಿ ಬಾಳಿದರೆ ಈ ಜಗದಿ ಸುಖ ಶಾಂತಿ ನೆಮ್ಮದಿಯ ಬಾಳು. ಎಲ್ಲರಲ್ಲಿ ಒಂದಾಗಿ ಬಾಳಿದರೆ ಈ ಜಗದಿ ಸುಖ ಶಾಂತಿ ನೆಮ್ಮದಿಯ ಬಾಳು. ಸರ್ವರಿಗೂ ದೊರೆಯುವುದು ಸಮಬಾಳು, ಅದುವೇ ನಮ್ಮ ನಿಮ್ಮೆಲ್ಲರ ಹಿತವು.
ಸರ್ವರಿಗೂ ದೊರೆಯುವುದು ಸಮಬಾಳು, ಅದುವೇ ನಮ್ಮ ನಿಮ್ಮೆಲ್ಲರ ಹಿತವು. ಧನ್ಯವಾದಗಳು.